ಬಾಗಲಕೋಟೆ ಜಿಲ್ಲೆಯ ನಂದವಾಡಗಿ ಗ್ರಾಮದಲ್ಲಿ ನೀರಿನ ಹಾಹಾಕಾರ ಉಂಟಾಗಿದ್ದು ಕಳೆದ 15 ದಿನಗಳಿಂದ ಕುಡಿಯಲು ನೀರಿಲ್ಲದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಈ ಬಗ್ಗೆ ಗ್ರಾಮಸ್ಥರು ಅಳಲನ್ನ ತೋಡಿಕೊಂಡಿದ್ದು ನೀರಿಲ್ಲದೆ 1 ಗಂಟೆಗೂ ಅಧಿಕ ಸಮಯವಾಗಿದ್ದರೂ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ಸ್ಪಂದಿಸಿಲ್ಲ. ಹೆಣ್ಣು ಮಕ್ಕಳು ಒಂದು ಹೊತ್ತಿನ ಕೂಲಿ ಕೆಲಸ ಬಿಟ್ಟು ನೀರಿಗಾಗಿ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಎಂದು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸ್ತಾರಾ ಎಂಬುದನ್ನ ಕಾದು ನೋಡ್ಬೇಕು. ಗುಮ್ಮಿ ಕುಂದಿಸಿ 3 ವರ್ಷ ಆದ್ರೆ ಅದಕ್ಕೆ ನೀರಿಲ್ಲ. ನೀರ್ ಬರ್ತದೆ ಕುಡಿಯಕ್ ನೀರಲ್ಲ, ಉಪ್ಪು ನೀರ್ ಕುಡಬೇಕು, ಇಲ್ಲಿ ಫಿಲ್ಟರ್ ನೀರ್ ತಂದು ಕೊಡಬೇಕು. ದುಡ್ಡು ಆಯ್ತಾ ಕರೆಕ್ಟ್ ಆಗತ್ತಾ? ಮುಂದೆ 10 ರೂಪಾಯಿ ಕೊಟ್ಟು ನೀರ್ ತರೋದು ಪಂಚಾಯತಿಂದ ಏನ್ ಹೇಳ್ತಾ ಇದ್ದಾರೆ? ಈಗ ಪಂಚಾಯತಿ ಹೇಳಿದ್ರೆ ಅರ್ಜಿ ಕೊಟ್ರು ಬಂದಿಲ್ಲ, ಇನ್ನೂವರೆಗೆ 10:12 ಆದ್ರೂ ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರು ಕೆಲಸ ಮಾಡಕ್ ಹತ್ತಾರ. ಈ ನೀರಿನ ಸಮಸ್ಯೆ ಬೇಕು ನಮಗ. ಏತ್ ನೀರಾವರಿ ಅಂದ್ರೆ ಏನಾಗೈತೆ? ಪೈಪ್ ಲೈನ್ ಮಾಡಿಸ್ಬೇಕಂದ್ರೆ ಕೇರಿ ಕಡಬೇಕು, ಅಂದ್ರೆ ನೀರು ಅಂದ್ವಾಡಿ ಸಂದಾಕಂದ್ರೆ. ನಾವು ಅರುಣಾಪುರ ಗ್ರಾಮದಿಂದ ಅಂಗಪ್ಪ ಅಂತೇಳಿ ಮಾತಾಡೋದು ಸರ್. ನಮ್ಮ ಊರಿನ ಒಂದು ಕುಡಿಯುವ ನೀರಿನ ಸಮಸ್ಯೆ ಇದೆ ಸರ್. ಯಾಕಂದರೆ ಬೋರ್ವೆಲ್ ನೀರು ಬರ್ತಾ ಇದೆ ಸರ್, ಕುಡಿಲಿಕ್ಕೆ ಯೋಗ್ಯವಾಗಿಲ್ಲ. ಅದರಿಂದ ಫಿಲ್ಟರ್ ನೀರು ತರಲಿಕ್ಕೆ ಹೋಗಬೇಕಂದ್ರೆ ಸುಮಾರು 1-3 ಕಿಲೋಮೀಟರ್ ಚಾಮರಾಜಪುರಕ್ಕೆ ಹೋಗಬೇಕು. ಅದೇ ಚಾಮರಾಜಪುರ ಇಲ್ಲ ಅಂದರೆ ಅವರು ಸಾಯಂಕಾಲ 7 ಗಂಟೆಯಿಂದ 9 ಗಂಟೆವರೆಗೆ ಅಷ್ಟೇ ನೀರು ಬಿಡ್ತಾರೆ. ಬೆಳಿಗ್ಗೆ ನಾವು ನಂದೋಡಿಗೆ ಹೋಗಿ ತರಬೇಕಂದ್ರೆ ಅವ್ರು 2 ಗಂಟೆ ಅಷ್ಟೇ ಇರ್ತಾರೆ ಸರ್. ಯಾಕೆ ನೀರು ಬಿಟ್ಟಿಲ್ಲ ನಮ್ಮ ಮಠ? ಎದಕ್ಕೆ ಬಿಟ್ಟಿಲ್ಲ, ಏನಾಯ್ತು ಸ್ವಲ್ಪ ಹೇಳ್ರಿ. ದನ ಕರಿಗಿನ ನೀರಿಲ್ಲ, ನೀರ್ ಕೊಡ್ತೀನಿ ಅಂತಾರ, ಒಟ್ಟ ಬಿಡವಲ್ರ ಬಿಡವಲ್ರಿ, ಬಿಡ್ತಾರ. ಒಬ್ರು ಸಿಕ್ಕರು ಒಬ್ರು ಸಿಗಲ್ಲ.